ಹಚ್ಚಿದಂಗಿದೆ. ನೀನು ಯಾಕೋ ಏನೋ ಮನಸ್ಸಿನಲ್ಲಿ ಯೋಚನೆ ಮಾಡಿದಂತಿದೆಯಲ್ಲ. ನೀನ್ ಯಾರಲ್ಲ ಬಚ್ಚ? ನಿಮ್ಮಂತ ಕಳ್ಳ ಕದಿಮರಿಗೆ ರೌಡಿಗಳಿಗೆ ನಾನೇ ಕೊಟ್ಟು ತಾನ್ ಕಡಲೆ. ರೌಡಿ ಯಾವ ಊರಿಗೆ ರೌಡಿ, ಯಾರ ಮನೆಗೆ ರೌಡಿ? ರೌಡಿಯನ್ನು ಮೆರೆದರೆ ನಿನ್ನ ಮೆರೆದಾಡುವ ರುಂಡವನ್ನು ಕತ್ತರಿಸ. ಏ ಪ್ರತಾಪ್, ಈ ನೂದುವ ಪುಂಗಿನ ಅದಕ್ಕೆ ಕೊಳವು ಮಾಡಿಸಲು ಏನು ಕೊಲ್ಲ ಕೃಷ್ಣನಲ್ಲ. ಕೈ ಎತ್ತಿದ ವರ, ಕಣ್ಣಿಟ್ಟಿರ ಪಾಷಾಣ. ఒక్కడ మంచి కారు ముందు అడిగేస్తే వంద కూర అడిగిస్తా. నాకు ఎమోషన్స్ ఉండవు, ఫీలింగ్స్ ఉండవు, పోస్ట్ క్యాలిక్యులేషన్స్ ఉండవు. ఇచ్చినా కూడా సెంట్ అయినా స్ట్రైట్ అయినా, అపోజిషన్ అయినా పొజిషన్ అయినా, పవర్ అయినా నేను దిగినంత వరకు గుర్తు పెట్టుకోరు. నీ చావుల చేతుల పిచ్చల కొడక. సవాలు చేసే చవాన్ని సిద్ధారా నీ తల్లి? భూపతే ఆగుందిరా నీత గేము. ఇది చేపలరా నా కొడక. ముందరికి ముసలమ్మ పండగ. ఈ సామ్రాజ్యం మీద మీ ఇద్దరు గంటలు పడితే నా కొడకలారా మీ ఇద్దరు ప్రాణం తీసి నేను పెద్ద డాన్ రా పిచ్చల కొడక. ಯಾರು ಕಾಲು ಕೆಳಗೆ ನೋಡೋಣ ಬಿಡಲೇ ಪಚ್ಚ. ಬಾಯಿ ಮುಚ್ಕೊಂಡು ಹೋಗಲೇ ಕಜಲ್. ನೀವೇನು ದೊಡ್ಡ ಡೌನ್ ಅಂದ್ರೆ ಮಾತ್ರಕ್ಕೆ ನೀವೇನು ರೌಡಿಗಳೇನ್ರ ಮುಚ್ಕೊಂಡು ಹೋಗಲೇ ಪಚ್ಚ. ಲೇ ಬಚ್ಚ ನನ್ನ ಮಕ್ಕಳ, ಸರ್ವ ಅಧಿಕಾರದಲ್ಲೂ ನಾನೇ ದೊಡ್ಡ ರೌಡಿಯನ್ನು ಮೆರೆದಾಡಲು ಬಂದರೆ ಮೆರೆದಾಡುವ ರುಂಡವನ್ನು ಹರಿದಾಗಬೇಕಾಗುತ್ತದೆ. ಎಚ್ಚರ ಮಗ, ಎಚ್ಚರ. ಮಟ್ಟಕ್ಕೆ ನಿಂತಿದೆ ಚಲಪತಿ. ಈ ನಿನ್ನ ಕಪ್ಪಿದ ದೇಹವನ್ನು ಹತ್ತು ಮೇರೆಗೆ ಹಾಕುವೆ. ಎಚ್ಚರ. ನನಗೆ ಎಚ್ಚರ ಹೇಳಲೇ. ನಾನು ಮನಸ್ಸು ಮಾಡಿದರೆ ಇಡೀ ಕರ್ನಾಟಕದಲ್ಲಿರುವ ರೌಡಿಗಳ ನನ್ನ ಕಾಲಿನ ಕೆಳಗೆ ಕಡಲೆ ಪಚ್ಚ. ನನಗೆ ಆಕಾಶದಲ್ಲಿ ನೀರು ಕಟ್ಟಿಸುವೆ, ನಿನಗೆ ಭೂಲೋಕದಲ್ಲಿ ಸಮಾಧಿ ಕಟ್ಟಿಸುತ್ತೇನೆ. ಬರುತ್ತೇನೆ ಮಗನೇ. ನಿಮ್ಮಿಬ್ಬರನ್ನು ನೋಡಿಕೊಳ್ಳುತ್ತೇನೆ. ಹೋಗು ಮಗ ಹೋಗು. ರೌಡಿಸಂ ಮಾಡಲು ಬಂದ ಈ ಚಲಪತಿ ಮುಂದೆ ಇನ್ನು ಅಷ್ಟೇ. ಎಷ್ಟೋ ರೌಡಿಸಂ ಮಾಡಲು ಬಂದ ರೌಡಿಗಳೆಲ್ಲ ನನ್ನ ಕಾಲು